ಹಾಗೆ ಎಲ್ಲರ ಆಶೀರ್ವಾದನೂ ನನ್ನ ಮೇಲಿದೆ. ಇಲ್ಲಿ ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ರೆ ಇಲ್ಲಿ ಪ್ರತಿಯೊಬ್ಬ ಕನ್ನಡಿಗನೂ ಪ್ರತಿಯೊಬ್ಬ ಆರ್ಟಿಸ್ಟು ನನಗೆ ಇಲ್ಲಿಂದ ಆಶೀರ್ವಾದ ಮಾಡಿದ್ದೀರಿ. ಪ್ರತಿಯೊಬ್ಬ ತುಂಬ ಜನ ಕಲಾವಿದರು ನನಗೆ ಫೋನ್ ಮಾಡಿ ನೀನು ಅಲ್ಲಿ ಬ್ಯುಸಿ ಆಗಿದೆಯಾ, ನಮಗೆ ಸಂತೋಷ ಆಗುತ್ತೆ, ನಮಗೆ ಹೆಮ್ಮೆ ಆಗುತ್ತೆ, ಕನ್ನಡ ನಟಿ ಒಬ್ಬಳು ತೆಲುಗುವಲ್ಲಿ ಅಷ್ಟೊಂದು ಸಿನಿಮಾಗಳನ್ನು ಮಾಡ್ತಿದ್ದಾಳೆ ಅಂತ ನಮಗೆ ಹೆಮ್ಮೆ ಆಗುತ್ತೆ ಅಂತ ಹೇಳಿರೋ ಸಂದರ್ಭಗಳು ತುಂಬ ಇದೆ. ಹಾಗಾಗಿ ಅವರೆಲ್ರಿಗೂ ನಾನು ತುಂಬ ಥ್ಯಾಂಕ್ಸ್ ಹೇಳ್ತೀನಿ. ಮತ್ತು ಈಗ ಮತ್ತೆ ಮದುವೆ ಬಗ್ಗೆ ಮಾತಾಡಬೇಕಾದ್ರೆ ಅದನ್ನು ಕೆಲವೊಂದು ಸತಿ ಏನಾಗುತ್ತೆ, ನಾವು ತುಂಬ ಜೀವನದಲ್ಲಿ ಏನೋ ನೋವಾಗಿದೆ ನಮಗೆ, ಇನ್ನು ಇದರಿಂದ ಹೇಗೆ ಹೊರಗೆ ಬರಬೇಕು, ಇಷ್ಟೊಂದು ಬೇಜಾರಾಗಿದ್ದೆಲ್ಲ ಅಂತ ಅಂದ್ಕೊಂಡಾಗ ಕೆಲವು ಒಳ್ಳೆ ವಿಷಯಗಳು ನಡೆಯುತ್ತೆ ಅನ್ನೋದಕ್ಕೆ ಮತ್ತೆ ಮದುವೆ ಸಿನಿಮಾನೇ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಆಗ ನರೇಶ್ ಅವರು ಮತ್ತು ಎಮ್ ಎಸ್ ರಾಜು ಅವರು ಈ ಚಿತ್ರ ಮಾಡೋಣ ಅಂತ ಅಂದಾಗ ನನಗೆ ತುಂಬ ಸಂತೋಷ ಆಯಿತು. ಮತ್ತು ಅದರಲ್ಲಿರೋ ಪಾತ್ರನೂ ಅಷ್ಟೇ, ಒಂದು ಹೆಣ್ಣು ತನ್ನ ಜೀವನದಲ್ಲಿ ಆಯ್ಕೆಗಳನ್ನು ಹೇಗೆ ಮಾಡಬೇಕು ಅಂತ ಒಂದು ಪಾತ್ರ ಅದು. ಅದನ್ನು ನಾನು ನಿರ್ದೇಶಕರು ಹೇಗೆ ಹೇಳಿದ್ರು ಅದನ್ನು ಹಾಗೆ ನಿಭಾಯಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಷ್ಟೇ ಸಹಕಾರವನ್ನು ನರೇಶ್ ಅವರು ಚಿತ್ರ ನಿರ್ಮಾಣದ ಕಡೆಗೆ ಎಷ್ಟು ಹಣ ಖರ್ಚಾಯಿತು ಲೆಕ್ಕ ಮಾಡಿದೆ, ಅದಕ್ಕೆ ಏನು ಬೇಕು, ಸಿನಿಮಾಗೆ ಏನು ಬೇಕು ಎಲ್ಲವನ್ನೂ ಕೊಟ್ಟಿದ್ದಾರೆ. ಇನ್ನು ನಿರ್ದೇಶಕರ ಬಗ್ಗೆ ನಾನು ಹೇಳಬೇಕು, ಎಮ್ ಎಸ್ ರಾಜು ಅವರು ನಮ್ಮ ಶಮೀರ ಹೇಳಾಯಿತು, ಆದರೂ ನಾನು ನಟಿಯಾಗಿ ನಿಮ್ಮೆಲ್ರಿಗೂ ತುಂಬ ಹತ್ತಿರದವಳಾಗಿ ಇನ್ನೊಮ್ಮೆ ಹೇಳ್ತೀನಿ. ಎಮ್ ಎಸ್ ರಾಜು ಅವರು ಮಾಡಿರೋಂಥ ಸಿನಿಮಾಗಳು ನೀವೆಲ್ಲರೂ ನೋಡಿರ್ತೀರ, ಅದು ಹೊಸದೇನಿಲ್ಲ. ಈಗ ಯಂಗ್ಸ್ಟರ್ಸ್ ನೀವೆಲ್ಲ ಇದ್ದರೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಆ 90s ಮಾಡಿರೋ ಈ ಪ್ರತಿಯೊಂದು ಸಿನಿಮಾನು ತುಂಬ ಬ್ಯೂಟಿಫುಲ್ ಆಗಿದೆ, ಸಾಂಗ್ಸ್ ತುಂಬ ಬ್ಯೂಟಿಫುಲ್ ಆಗಿದೆ. ಮತ್ತು ಅವರು ಬರೀ ನಿರ್ಮಾಪಕರಾಗಿ ಸೀಮಿತವಾಗಿರಲಿಲ್ಲ, ನಿರ್ದೇಶನದಲ್ಲೂ ತುಂಬ ಪಾಲ್ಗೊಂಡು ಅವರ ಕ್ರಿಯೇಟಿವಿಟಿ ಸೈಡ್ ತುಂಬ ಜಾಸ್ತಿ ಇದೆ. ಅವರ ನಿರ್ದೇಶನ ಶುರು ಮಾಡಿದ್ದು ಈಗ ರೀಸೆಂಟಾಗಿ ಡರ್ಟಿ ಹರಿ ಅನ್ನೋ ಒಂದು ಸಿನಿಮಾದ ಮೂಲಕ ನಿರ್ದೇಶಕರಾಗಿದ್ದಾರೆ. ಅವರು ನಿರ್ದೇಶನ ಮಾಡುವಾಗ ಎಷ್ಟೋ ಎಕ್ಸ್ಪೀರಿಯನ್ಸ್ ಇರೋವಂಥ ಒಂದು ನಿರ್ದೇಶಕರ ಜೊತೆ ಕೆಲಸ ಮಾಡಿದಷ್ಟು ಅನುಭವ ನನಗಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಒಂದೊಂದು ಸೀನು, ಒಂದೊಂದು ಶಾರ್ಟು, ಒಂದೊಂದು ಇದನ್ನು ಎಷ್ಟು ಚೆನ್ನಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆನೇ ಆಲೋಚನೆ ಮಾಡ್ತಿರ್ತಾರೆ, ವಿನಃ ಅವರ ಆಲೋಚನೆ ಇನ್ಯಾವ ಕಡೆಗೂ ಹೋಗೋದಿಲ್ಲ. ಮತ್ತು ಇನ್ನು ನರೇಶ್ ಅವ್ರ ಬಗ್ಗೆ ನಾನು ಇನ್ನು ಅವರು ಸೂಪರ್ ಅವ್ರ ತಂದೆಯವರು ಸೂಪರ್ ಸ್ಟಾರ್ ಕೃಷ್ಣ, ಅವರು ತಾಯಿಯವರು ವಿಜಯ ನಿರ್ಮಲ ಅವರು, ಅವರು ವಿಜಯ ನಿರ್ಮಲ ಅವರು 46 ಚಿತ್ರಗಳಿಗೆ ನಿರ್ದೇಶನ ಮಾಡಿದ್ದಾರೆ, ಗಿನ್ನೆಸ್ ದಾಖಲೆಯನ್ನು ಪಡ್ಕೊಂಡಿದ್ದಾರೆ. ಒಬ್ಬ ಮಹಿಳೆಯಾಗಿ 46 ಸಿನಿಮಾಗಳನ್ನು ನಿರ್ದೇಶನ ಮಾಡೋದು ಅದು ಸಾಧ್ಯ ಇಲ್ಲದೇ ಇರೋ ಕೆಲಸ ಅಂತ ನನಗೆ ಅನಿಸಿದೆ. ಯಾಕೆಂದರೆ ಮಹಿಳೆ ನಾನೇನು ವ್ಯತ್ಯಾಸ ಮಾಡಲ್ಲ, ಆದರೂ ಒಬ್ಬ ಸಾಮಾನ್ಯ ನಿರ್ದೇಶಕರಿಗೆ ಅಂಥ ಒಂದು 46 ಸಿನಿಮಾಗಳನ್ನು ಮಾಡುವಂಥ ಸಮಯ, ಅಂಥ ಆಲೋಚನೆ ಅಂತ ಹೇಗೆ ಬರುತ್ತೆ, ಒಂದು ಒಂದು ಲೈಫ್ ಸ್ಪ್ಯಾನಲ್ಲಿ ಅಷ್ಟೊಂದು ಸಿನಿಮಾಗಳನ್ನ ಮಾಡಲಿಕ್ಕೆ ಹೇಗಾಗುತ್ತೆ ಅಂತ ಆಶ್ಚರ್ಯಪಟ್ಟೆ ನಾನು. ಆದರೆ ಬಹಳ ತೆಲುಗು ಚಿತ್ರರಂಗದಲ್ಲಿ ತುಂಬ ಹೆಮ್ಮೆ ಅಂತ ಹೆಮ್ಮೆ ತಂದುಕೊಟ್ಟಿರುವಂಥ ಒಂದು ಮಹಿಳೆಯವರು, ಅವರ ಪುತ್ರ ನರೇಶ್ ಅವರು. ಅವರು ಸಾಮಾನ್ಯ ನಟರೇನಲ್ಲ, 150 ಸಿನಿಮಾಗಳಿಗೆ ಹೆಚ್ಚಾಗಿ ನಾಯಕ ನಟರಾಗಿ ಕೆಲಸ ಮಾಡಿದ್ದಾರೆ. ಇನ್ನು ತೆಲುಗು ಚಿತ್ರದಲ್ಲಿ ಈಗ ಯಾವ ಸಿನಿಮಾದಲ್ಲಿ ನೋಡಿದ್ರೂ ನರೇಶ್ ಅವರು ಇರ್ತಾರೆ, ಎಲ್ಲ ಪೋಷಕ ಪಾತ್ರಗಳಿಗೂ ಅವರ ಡೇಟ್ಗಳನ್ನ ಡೇಟ್ ಕಾಯ್ಕೊಂಡು ನಿರ್ಮಾಪಕರು ತೊಗೊಂಡು ಹೋಗುವಂಥದ್ದು ಸಂದರ್ಭಗಳನ್ನು ನಾನು ನೋಡಿದ್ದೀನಿ. ಹಾಗಾಗಿ ಬಹಳ ಚಿತ್ರಗಳಲ್ಲಿ ಈಗ ಕಾಣಿಸ್ಕೊಳ್ತಾ ಇದ್ದಾರೆ. ಇಂಥ ಒಂದು ಟೀಮ್ ಜೊತೆ ನಾನು ಕೆಲಸ ಮಾಡೋದು ಮತ್ತೆ ಮದುವೆಯಲ್ಲಿ ನಂಗೆ ತುಂಬ ಸಂತೋಷ ಆಯಿತು. ಈಗ ಈ ಟ್ರೇಲರ್ ನೋಡಿದ್ದೀರಾ, ಟೀಸರ್ ನೋಡಿದ್ದೀರಾ, ಎಲ್ಲರೂ ಸಿನಿಮಾ ನೋಡಿ ಆನಂದಿಸ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಮ್ಯಾಮ್, ಥ್ಯಾಂಕ್ ಯು ಸೋ ಮಚ್.